कांग्रेस सरकार डीसीसी बैंक यहाँ रीति अभिवृद्धि आगे पीएलडी बैंक यहाँ रीति अभिवृद्धि आगे नम एपीएम आरएमसी मार्केट यहाँ रीति अभिवृद्धि आगे नम सोसाइटी उड़बल नम अध्यक्ष नम डॉक्टर मंजुनाथ रवर अध्यक्ष मेले यहाँ रीति बदलाने आगे अंतना तालूकिन जनते नोड़ इीति चेना नड़ीतिर मोन्े नम मित्र कुमारण्णवर सी एम आदमे महिगे साल मनाती यारू कल कटबड़ी अतकर अत हेती नान सरगवा नड़ीतिरतक आर्थिक व्यवस्थे इवत डीसीसी बैंक रैतरिगे बेन्नेलुबागिरतक समस्थे अदीग नम नीलकंठण्णवर अध्यक्ष मेले सुमार मुळबागल तालूकिन हल्लिगळल्लिरतक नम तायंदिरिगे हसु लोन आगिरबहुदु कुरी लोन आगिरबहुदु बेरे यावुदे रीतियागिरतक साल आगिरबहुदु बड्डी रहितवागिरतक साल सकाल पावती बैंक आर्थिक व्यवस्था वृद्धिपड़ी इन अनेक विधवा योजना तुम नम तूक जनते अनुकूल रीतल नड़ीतक श्रम पड़ता सदर्भद्रे अतक उदाहरण को नानु मुदगीर पंचायती मुदगीर मजर गड्डूर पंचायती माजी अध्यक्ष श्रीनिवास रेड्डी अंत नम पंचायती व्याप्तियल्ली के उगणी ग्राम अंदर सोसाइटी के मूल कारण आगिरतक दिवंगत सन्मान्य रामेगौड़ ग्राम अब आर सोसाइटी इगलू कूड़ा अदरल्ली आ रामेगौड़ मगन आर नारायण गौड़ अध्यक्ष मोदल सल ना साल मनातीक सदर्भली आवती अली लोन कटी यार साल मरपावती ऐन अंतर्रे सवि साल के इवत सवर रूपाय कटोअार बड्डी हाक मत नीलकंठण्णवर ऊरी बंद महिर सेरसे यह रीति आगोद मरपावती बड़ी स्वल्प मना मत इवर मन कूड़ा प्रतियो मने सीमे हसवन को नान प्रयत्न माते मतन को हेबिट वापस बंद अदा मेले सुमार हद्द दिवस के अर्ध जन लोन मरपावती मत यह स्टेटमेंट वापस व्याख्यान आचे बंद मेले मत इवग लोन कटता ऐन हदगेड़े बेरे बेरतक सौलभ्य वंचने अद्रे मुख्यमंत्री आदमे मैनिफेस्टो ऐनकी पक्ष मैनिफेस्टो ऐन अद्र प्रकार अनौंस साल मना यूपीए सरकार संपूर्ण राष्ट्रीयकृत एला बैंक साल मना कोटिगटे साल मना आ शक्ति यहा पक्षकू इला अद कांग्रेस पक्ष अतक ना घंटा घोषवा पड़ते हैं अदे प्रकार मनाक पक्ष सी एम आदमे मत मनाक्री इन आर तिंगल एलेक्षन आर तिंगल कटल मत नम बहुमत बंद नं मुख्यमंत्री बहुमत नहीं कोटर यह नम मुळबागल तालूकिन जन भावनात्मक बौद्धिकवा तार्किक सामर्थ्य अतक बहुत यार व्याख्यान अदर फलितांश ऐन अतक सत्यांश ऐन अतकड़क सामर्थ्यव नम जन इवत बंद अब कुग्राम इबूद देहलियल नड़ीतर अस्ट बुद्धिवंतर नम तूकल याद ओबिरान कालबिट ऐनो मत याचने हमबिड़े आल अदल नावेनो चुनाव बंदी मत केल्ती मत केतक तपू मत केतर इवर वाद ऐन अंतर हद्न वर्ष सततवा सवि बस कल्सर यहा बस हर मंज नम नायक सन्मान्य डॉक्टर जे मंजुनाथ्रवर यहा बस हर हो बस हर हो बसल मत क चुनाव बंदा बस हाकिला कैटगरी मुळबागल तालूकल जनरल कैटगरी कूड़ा शास्त्र आगत बैक आवत्त समस्या
ಅವರನ್ನು ಅನುಕರಣೆ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಪಕ್ಷದಲ್ಲಿ ಇನ್ನೂ ಇದ್ದಾರೆ ಸಮಾಜ ಸೇವೆ ಮಾಡತಕ್ಕಂತವರು ನಮ್ಮ ಸನ್ಮಾನ್ಯ ಶಾಂಭಯ್ಯ ಅವರು ಕೂಡ ನಮ್ಮ ಅಭ್ಯರ್ಥಿ ಆಕಾಂಕ್ಷಿನೇ ಅವರು ಕೂಡ ಬಸ್ಗಳನ್ನು ಕೊಡ್ತಾ ಇದ್ದಾರೆ ಅವರು ಏನು ಹೇಳ್ತಾರೆ ನಮ್ಮ ನಾಯಕ ಕೊತ್ತೂರು ಮಂಜುನಾಥ್ ಅವರು ಅವರನ್ನು ಆದರ್ಶವಾಗಿ ತಗೊಂಡು ನಾವು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂತ ಮಾತನ್ನ ಹೇಳ್ತಾ ಇದ್ದಾರೆ ಹೊರತು ನಾನು ಅಭ್ಯರ್ಥಿ ಆಗ್ತೀನಿ ಅಂತ ಮಂಜಣ್ಣ ಅಭ್ಯರ್ಥಿ ಅಂತ ಅವರು ಕೂಡ ಹೇಳ್ತಾರೆ ಇನ್ನ ಅಂಜು ಬಸವರು ಇದ್ದಾರೆ ಅವರು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ ಅವರು ಬಸ್ ಹತ್ರ ಹೋಗೋದಿಲ್ಲ ಸಿದ್ದನಳ್ಳಿ ಶೇಖರಣ್ಣ ಅವರು ಇದ್ದಾರೆ ಅವರು ಸಮಾಜ ಸೇವೆ ಮಾಡ್ತಾರೆ ಯಾರು ಬಸ್ ಹತ್ರ ಹೋಗಲ್ಲ ಮತ್ತೆ ಕೇಳೋ ಚುನಾವಣೆ ಬಂದಾಗ ಎಲೆಕ್ಷನ್ ಕೋಡ್ ಸ್ಟಾರ್ಟ್ ಆದ್ಮೇಲೆ ಚುನಾವಣೆ ಪ್ರಚಾರವನ್ನ ಮಾಡೋಣ ಯಾವ ತಾಕದಿದ್ರೆ ಅವ್ರು ಗೆದ್ದುಕೊಳ್ಳಿ ಯಾರು ಗೆಲ್ತಕ್ಕಂಥದಕ್ಕೆ ಯಾರು ಅಭ್ಯಂತರ ಮಾಡೋದಿಲ್ಲ ಜನರು ಯಾರು ಆಶೀರ್ವಾದ ಮಾಡ್ತಾರೆ ಅವ್ರು ಗೆಲ್ತಾರೆ ಅವಾಗ ಅನುಭವಿಸ ಅಧಿಕಾರಗಳನ್ನು ನಾವು ಮತ ಹಾಕಿಸ್ಕೊಳ್ತಕ್ಕಂಥದಕ್ಕೆ ತಪ್ಪು ಸುಳ್ಳು ಮಾಹಿತಿಗಳನ್ನ ತಪ್ಪು ಸಂದೇಶಗಳನ್ನ ರವಾನೆ ಮಾಡಿದ್ರೆ ನಮ್ಮ ಸಮಾಜ ವೈಜ್ಞಾನಿಕವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡತಕ್ಕಂಥದ್ರಲ್ಲಿ ನಾಯಕನ ಪಾತ್ರ ಇರಬೇಕೆ ಹೊರತು ಅವೈಜ್ಞಾನಿಕ ರೀತಿ ಅವೈಜ್ಞಾನಿಕವಾಗಿ ಕೂಡ ಕೊಂಡಿರ್ತಕ್ಕಂಥದ್ದನ್ನ ನಾವು ನಾಯಕನಾಗಿರ್ತಕ್ಕಂಥ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಅನಿಸಿಕೆ ಅದಾದ್ಮೇಲೆ ಅದೇ ಪ್ರಕಾರವಾಗಿ ಕೂಡ ಮಾತಾಡಿದ್ರೆ ಪ್ರಜಾಪ್ರಭುತ್ವದಲ್ಲಿ ಮಾತಾಡತಕ್ಕಂಥದ್ದಕ್ಕೆ ಹಕ್ಕಿದೆ ಅಂತ ಹಕ್ಕಿದೆ ನಾನು ಹೇಳೋದು ನಾಯಕನಾಗಿರ್ತಕ್ಕಂಥ ಯಾವ ರೀತಿ ಇರಬೇಕು ನಾಯಕನಾಗಿರ್ತಕ್ಕಂಥವನು ನಾಲ್ಕಾರು ಜನ ಯಥಾವತ್ತಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಬೇಕು ಜನರ ಮಧ್ಯೆ ಇರಬೇಕು ಚುನಾವಣೆ ಬಂದಾಗ ಸೆಂಟ್ರಲ್ ಬಂದ್ಬಿಟ್ಟು ನನಗೆ ಆ ನಾಯಕ ಈ ನಾಯಕ ಮತ ಹಾಕಿ ಅಂತಕ್ಕಂಥದ್ದು ಬೇಕಾಗಿಲ್ಲ ಈ ಮಾಧ್ಯಮ ಮಿತ್ರರ ಮೂಲಕ ನಾನು ಏನ್ ಮಾತನ್ನ ಹೇಳಕ್ ಬಯಸ್ತೀನಿ ಅಂತ ಹೇಳಿದ್ರೆ ಸಮಾಜವನ್ನ ತಪ್ಪು ಹಾದಿಗೆ ಕೊಂಡೊಯ್ಯತಕ್ಕಂಥದಕ್ಕೆ ಹೋಗ್ಬೇಡಿ ಸಮಾಜದ ಮಾರ್ಗದರ್ಶಕರಾಗಿ ನಾಯಕರು ಯಾವ ರೀತಿ ಇರ್ತಾರೆ ನಾಯಕ ಅಂತ ಹೇಳಿದ್ರೆ ನಮ್ಮ ಆಲೂರು ಶ್ರೀಣ್ಣ ಅವರು ಕೂಡ ನಾಯಕರಾಗಿದ್ರು ಯಾವ ರೀತಿ ಇದ್ರು ಓಟ್ ಕೇಳ್ತಾ ಇಲ್ಲ ಏಯ್ ಏನ್ ಬೇಕೋ ಬಾ ಕೆಲಸ ಮಾಡ್ಕೊಂಡು ಹೋಗು ಸಮಾಜ ಚೆನ್ನಾಗಿ ಇಟ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು ನಾ ತಪ್ಪು ಮಾಹಿತಿಗಳನ್ನ ಕೊಟ್ಬಿಟ್ಟು ಯಾ ಮಾರಿಸ್ಕೊಂಡು ಯಾವ್ದು ನಾಲ್ಕು ಬಾ ಒಂದು ಅಂದ್ರೆ ಬಸ್ ಹಾಕ್ಬಿಟ್ರೆ ಸಾವಿರಾರು ಬಸ್ಗಳು ಹಾಕಿರ್ತಕ್ಕಂಥ ವ್ಯಕ್ತಿ ಬಹುಮಾನವಾಗಿದ್ದಾರೆ ಅದೇನು ನಂಬಿಕೆ ನಮ್ಮ ಜನ ಇದ್ದಾರೆ ನಮ್ಮ ತಾಲೂಕು ಯಾರು ಸಮಾಜ ಸೇವೆ ಮಾಡಿದ್ದಾರೆ ಎಲ್ಲ ಅಂತಕ್ಕಂಥದ್ದು ಜನರಿಗೆ ಗೊತ್ತು ಅವ್ರಿಗೆ ಯಾರಿಗೆ ಓಟ್ ಹಾಕಬೇಕು ಹಾಕ್ತಾರೆ ಅಂತಕ್ಕಂಥದ್ದು ನಮ್ಮ ನಾಯಕನ ಲಕ್ಷಣ ಅದು ಅವರನ್ನು ನೋಡಿ ಕಲ್ತ್ಕೊಂಡು ರಾಜಕಾರಣ ಮಾಡಿ ಅಂತಕ್ಕಂಥದ್ದನ್ನ ಈ ಮೂಲಕ ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ ಪರ್ಮಿಷನ್ ಯಾರ ಪರ್ಮಿಷನ್ ಯಾರಿಗೂ ಬೇಕಾಗಿಲ್ಲ ಸರ್ ನಾನು ಹೇಳೋದು ಈಗ ನಾನು ಹೇಳೋದು ಏನಂತಂದ್ರೆ ಸಮಾಜ ಸೇವೆ ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಪೇಕ್ಷೆಯನ್ನ ಪಡೆದಿರಾ ಸಮಾಜ ಸೇವೆಯನ್ನ ಮಾಡಿದ್ರೆ ಅದು ನಿಜವಾಗಿರ್ತಕ್ಕಂಥ ಸಮಾಜ ಸೇವೆ ಆಗುತ್ತೆ ಹೊರತು ಅದು ಅಪೇಕ್ಷೆಯನ್ನ ಪಟ್ಟರೆ ಅದು ಸಮಾಜ ಸೇವೆ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ ಓಕೆ ಥ್ಯಾಂಕ್ ಯು